ಸ್ನೇಹಿತರೆ, ಹಣ್ಣುಗಳಲ್ಲಿ ಪ್ರತಿಯೊಂದು ಹಣ್ಣಿಗೂ ತನ್ನದೇ ಆದ ವಿಶೇಷತೆ ಇದೆ. ಅದರಲ್ಲಿ ಬೇಲದ ಹಣ್ಣಿನಲ್ಲಿರುವ ಔಷಧೀಯ ಗುಣಗಳ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಹೇಳಿ? ಹಾಗಾದ್ರೆ ಬನ್ನಿ ನೋಡೋಣ ಈ ಬೇಲದ ಹಣ್ಣಿನಲ್ಲಿರುವ ಪೋಷಕಾಂಶಗಳ ಮತ್ತು ಔಷಧೀಯ ಗುಣಗಳ ಬಗ್ಗೆ ಈ ವಿಡಿಯೋದಲ್ಲಿ. ಯಾವ ಕಾಲದಲ್ಲಾದ್ರೂ ಎಲ್ಲಾ ಹಣ್ಣುಗಳು ಸಿಗುತ್ತವೆ, ಆದ್ರೆ ಈ ಬೇಲದ ಹಣ್ಣು ಮಾತ್ರ ಆಯಾ ಕಾಲಕ್ಕೆ ಮಾತ್ರ ಸಿಗುತ್ತೆ. ಈ ಹಣ್ಣಿನಲ್ಲಿರುವ ಔಷಧೀಯ ಗುಣಗಳು ಸಾಕಷ್ಟು. ಭಾರತ ಮೂಲದ ಈ ಹಣ್ಣಿಗೆ ಇರುವ ಕನ್ನಡದ ಹೆಸರುಗಳು ಬೇಲ, ಬ್ಯಾಲ, ಮಾಳೂರು, ಮನ್ಮಥ, ಪುಷ್ಪ ಫಲ ಅಂತ. ಸಂಸ್ಕೃತದಲ್ಲಿ ದಾದಿಫಲ, ದಂತಫಲ, ಗಂಧಫಲ, ಗೋಪಕರ್ಣ, ಗ್ರಾಹಿ, ಗ್ರಂಥಿಫಲ, ಕಪಿ ಪ್ರಿಯ, ಕರಂಜಕ ಫಲ, ಮನ್ಮಥ ಎನ್ನುವ ಹೆಸರುಗಳು ಕೂಡ ಈ ಹಣ್ಣಿಗೆ ಇದೆ. ಇದು ಫೆರೋನಿಯಾ ಎನ್ನುವ ಉಪವರ್ಗಕ್ಕೆ ಸೇರಿರುವಂತಹ ನಿಂಬೆ ಹಣ್ಣಿನ ಜಾತಿಗೆ ಸೇರಿದ ಮರ. ಇದು ಮಧ್ಯಮ ಗಾತ್ರದ ಎಲೆ ಉದುರಿಸುವ ಮರ. ದ್ವಿಲಿಂಗಿ ಮತ್ತು ಗಂಡು ಹೂಗಳು ಒಂದೇ ಗೊಂಚಲಿನಲ್ಲಿರುತ್ತವೆ. ಮಧ್ಯಮ ಗಾತ್ರದಿಂದ ದೊಡ್ಡ ಗಾತ್ರದ ಹಣ್ಣುಗಳು ಗೋಲಾಕಾರವಾಗಿರುತ್ತವೆ. ಹಣ್ಣಿನ ಮೇಲ್ಮೈ ಒರಟಾಗಿದ್ದು ಬೂದಿ ಬಣ್ಣ ಹೊಂದಿರುತ್ತದೆ. ಕರಟ, ಗಡಸು ಅದನ್ನು ಹೋಳು ಮಾಡಿದಲ್ಲಿ ವಿಶಿಷ್ಟವಾದ ವಾಸನೆಯ ಮೃದುವಾದ ಸಿಹಿ ಹುಳಿಗಳ ಮಿಶ್ರಣ ತಿರುಳಿದ್ದು ಅದರಲ್ಲಿ ಅನೇಕ ಸಣ್ಣ ಬೀಜಗಳಿರುತ್ತವೆ. ಪ್ರಾಚೀನ ಕಾಲದ ಈ ಹಣ್ಣಿನ ವೈದ್ಯಕೀಯ ಉಪಯೋಗಗಳ ಬಗ್ಗೆ ನಮ್ಮ ಪ್ರಾಚೀನ ಸಂಸ್ಕೃತ ವೈದ್ಯ ಗ್ರಂಥಗಳಾದ ಚರಕ ಮತ್ತು ಸುಶ್ರುತ ಸಂಹಿತಗಳಲ್ಲಿ ಸಾಕಷ್ಟು ವಿವರಿಸಲಾಗಿದೆ. ಹಾಗಾದ್ರೆ ಬನ್ನಿ ನೋಡೋಣ ಬೇಲದ ಹಣ್ಣಿನಲ್ಲಿರುವ ಔಷಧೀಯ ಗುಣಗಳು. ಶರೀರವನ್ನ ತಂಪುಗೊಳಿಸಲು ಮತ್ತು ಬಾಯಿಯ ದುರ್ಗಂಧವನ್ನ ನಿವಾರಣೆ ಮಾಡಲು ಬೇಲದ ಹಣ್ಣಿನ ಪಾಕವನ್ನ ಅಂದ್ರೆ ಪಾನಕವನ್ನ ಸೇರಿಸಬೇಕು. ಇನ್ನು ಎರಡನೇದು, ಬೇಲದ ಹಣ್ಣಿಗೆ ಸಮ ಪ್ರಮಾಣ ಕಲ್ಲು ಸಕ್ಕರೆ ಸೇರಿಸಿ ಸೇವಿಸಿದ್ರೆ ಕಫ ಕಡಿಮೆ ಆಗುತ್ತೆ. ಇನ್ನು ಮೂರನೇದು, ಆಮಶಂಕೆ ಭೇದಿ ಆಗ್ತಾ ಇದ್ರೆ ಬೀಜಗಳನ್ನ ತೆಗೆದು ಬೇಲದ ಕಾಯಿಯ ತಿರುಳನ್ನ ನುಣ್ಣಗೆ ರುಬ್ಬಿ ಸೇವಿಸಿದ್ರೆ ಭೇದಿ ನಿಲ್ಲುತ್ತೆ. ಇನ್ನು ನಾಲ್ಕನೇದು, ಬೇಲದ ಎಲೆಗಳ ರಸಕ್ಕೆ ಸೈಂಧವ, ಉಪ್ಪು ಮತ್ತು ಬಿಸಿನೀರನ್ನ ಸೇರಿಸಿ ಸೇವಿಸೋದ್ರಿಂದ ಅಸ್ತಮ ಕಡಿಮೆ ಆಗುತ್ತೆ. ಇನ್ನು ಐದನೇದು, ಬಿಕ್ಕಳಿಕೆ ಸಮಸ್ಯೆಯಿಂದ ಬಳಲುತ್ತಾ ಇದ್ರೆ ಬೇಲದ ಹಣ್ಣಿನ ರಸ ಮತ್ತು ನೆಲ್ಲೆಕಾಯಿ ರಸ ಸೇವಿಸಿ ದಿನಕ್ಕೆ 2 ಚಮಚ ಇದನ್ನ ಸೇವಿಸಿದ್ರೆ ಬಿಕ್ಕಳಿಕೆ ನಿಲ್ಲುತ್ತಾ ಹೋಗುತ್ತೆ. ಇನ್ನು ಕೊನೆಯದಾಗಿ, ಬೇಲದ ಹಣ್ಣಿನ ರಸಕ್ಕೆ ಒಣ ಶುಂಠಿ ಪುಡಿ ಮತ್ತು ಬೆಲ್ಲ ಸೇರಿಸಿ ಸೇವಿಸಿದ್ರೆ ತಾಯಿಯ ಎದೆ ಹಾಲು ವೃದ್ಧಿ ಆಗುತ್ತೆ. ಹೀಗೆ ಬೇಲದ ಹಣ್ಣು ಆಯಾ ಸೀಸನ್ಗೆ ತಕ್ಕಂತೆ ಸಿಗುತ್ತೆ. ಸಿಕ್ಕಾಗ ಮಾತ್ರ ಅದನ್ನ ಬಿಡದೆ ಸೇವಿಸಿದ್ರೆ ಆರೋಗ್ಯಕ್ಕೆ ಉತ್ತಮವಾದಂತಹ ಪೋಷಕಾಂಶಗಳನ್ನ ನೀಡಿದಂತಾಗುತ್ತದೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.